है गाइस वेलकम बैक टू अनदर वीडियो नानीवत्तु वीडियो नानु मनालिगे हेगे ट्रिप माडिदे ननगे बजेट एष्टु बेकायितु मत्ते नानु एल्ली स्टे माडिदे इदर बग्गे एल्ल इनफार्मेशन नानु कोड्तेने सो ई वीडियो इष्ट आयितु अंत हेळिद्रे नीवु फुल नोडि लाइक माडि शेर माडि हागे सब्स्क्राइब माडि हेल्प माड्ता इरि अंद्रे सपोर्ट माड्ता इरि सो वीडियो स्टार्ट माडुव बन्नि सो ना मेन प्लान अंतर नानु कासरगोडिंद दिल्ली तनक होगी दिल्ली अदे दिन रात्रि बस अल्ली होगो प्लान इत्तु सो ननगे टोटल नानु बजेट अंत तेगेदिट्टद्दु 10,000 रुपीस अदर एडेली ननगे गोत्तिरलिल्ल ई जाकेट मत्ते ग्लव्स अंतदेल्ल बेकु अंत हेळि सो नानु अल्ली होगी तल्पिद मेले ननगे ओंदु एरडु टीम नवरु सिक्किद्रु मनालिगे होगलिक्के अवरु कूड सेम नन्न रीति होगुवरु अंद्रे अवरु टीम आगि होगुवरु नानु सोलो आगि होगुवनु सो नानु अवरत्र डिस्कशन जाकेट बेकु मत्ते ग्लव्स बेकु शूस बेकु अंत हेळिद्रु ननगे स्वल्प इदायितु आदरे नानु स्वल्प बजेट जास्ति तकोंडिद्रे ओंदु 12,000 नियर बै आगि नानु रेडि माडिट्टिद्दे 10,000 अंत हेळिद्रे 12,000 तेगेदु इडोदरल्ली यावदे रीतिय तप्पिल्ल अल्ल सो 12,000 तेगेदु इट्टिद्दे ननगे अदरल्ली ओंदु 2.5 इंद 2.5 नियर बै 2.5 सावरदष्टु ननगे जाकेट गे मत्ते शूस मत्ते ग्लव्स गे अदक्के खर्चायितु सो गाइस नानीग मनाली तल्पिदेने निन्ने नानु बस अल्ली बंदे अंद्रे दिल्ली इंद मनाली तनक बस अल्ली बंदे ननगे बस चार्ज अंत हेळि 800 टू 850 अंद्रे 850 शोर आगि 850 रुपीस आगिदे सो नानु इन्नु इल्लिंद होटेल गे होगबेकु सो ननीग होटेल बुक माडिदेने अल्लिगे होग्ता इद्देने अल्ली होगि नोडुव सो गाइस ईग इदु नानु स्टे माडिद होटेल लॉर्ड्स इन अंत हेळि इदरल्ली शार्टकट कूड इदे मल्लु सिंग्स अंत हेळि कूड इदन्नु करितारे इदु मनालियल्लि आली अंत हेळो ओंदु प्लेस अल्ली बर्तदे मल्लु सिंग्स अंत हेळो अंत होटेल सो इल्लि नानु स्टे माडि अल्लिंद नंतर नानु स्कूटर अन्नु रेंट गे तकोंडु मनाली सुत्तलिक्के होदे नानु बंद दिवस ओळ्ळे रीतिय माळे मत्ते स्नोफॉल कूड इत्तु अदु ननगे ಮಳೆ ಬರೋ ಕಾರಣ ಎಂತ ಕೂಡ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಹೊರಗಡೆ ನನಗೆ ಟ್ರಾವೆಲ್ ಮಾಡ್ಲಿಕ್ಕೆ ಕೂಡ ಆಗಲಿಲ್ಲ ಸೋ ನಾನು ಅಲ್ಲಿ ಒಂದು 2 ದಿನ ನಾನು ಬಾಕಿ ಇದೆ ಸೋ ಹಾಗಾಗಿ ನಾನು ಎಂತ ಮಾಡ್ಲಿಕ್ಕೆ ಕೂಡ ಆಗಲಿಲ್ಲ 2 ದಿನದಲ್ಲಿ ಬಾಕಿ ಉಳಿದ ಒಂದು ವಾರ ದಿನ ಒಂದರಿಂದ ಒಂದುವರೆ ದಿನ ಬಾಕಿ ಉಳಿದಿತ್ತು ಆ ದಿನದಲ್ಲಿ ನಾನು ಸ್ವಲ್ಪ ಪ್ಲೇಸ್ ಎಲ್ಲ ಹೋಗಿ ವಿಸಿಟ್ ಎಲ್ಲ ಮಾಡಿ ಬಂದೆ ಅಂದ್ರೆ ಜಾನಕ್ಕೆ ಹೋದೆ ನಂತರ ಸೋಲಾಂಗ್ ವ್ಯಾಲಿಗೆ ಹೋಗ್ಲಿಕ್ಕೆ ಅಂತ ಟ್ರೈ ಮಾಡಿದೆ ಬಿಡಲಿಲ್ಲ ಸೋ ಅಲ್ಲಿಂದ ಸ್ವಲ್ಪ ಲೋಕಲ್ ಪ್ಲೇಸ್ ಎಲ್ಲ ನಾನು ಹೋದೆ ಜಾನ್ ಅಂತ ಹೇಳುವಂಥದ್ದು ನನಗೆ ಫೇವ್ರೇಟ್ ಆಗಿ ಲೈಕ್ ಆದಂಥ ಒಂದು ಪ್ಲೇಸ್ ಆಯಿತಾ ಒಳ್ಳೆ ಪ್ಲೇಸ್ ಅದಲ್ಲದೆ ನಾನು ಸ್ಟೇ ಮಾಡಿದ ಹೋಟೆಲ್ನ ಹಿಂದೆ ಒಂದು ಆ್ಯಪಲ್ನ ಫಾರ್ಮ್ ಇದೆ ಅಲ್ಲಿ ಕೂಡ ಹೋಗಿ ಬಂದೆ ಅಲ್ಲಿ ಆ ವ್ಯೂಸ್ ಎಲ್ಲ ನೋಡಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಬಂದೆ ನನಗೆ ಟೋಟಲ್ ಬಜೆಟ್ ಅಂತ ಅದು ನಿಯರ್ ಬೈ 10,000 ರುಪೀಸ್ ಅಂದರೆ ನಾನು ಜಾಕೆಟ್ ಗ್ಲೌಸ್ ಮತ್ತು ಶೂಸ್ ಅದಷ್ಟನ್ನು ಇನ್ಕ್ಲೂಡ್ ಮಾಡದೆ ನನಗೆ ಒಂದು 9,000 ರುಪೀಸ್ ನಿಯರ್ ಬೈ ಆಗಿದೆ ಜಾಕೆಟ್ ಶೂ ಮತ್ತು ಹ್ಯಾಂಡ್ ಗ್ಲೌಸ್ ಅದಿಷ್ಟು ಯೂಸ್ ಮಾಡಿದರೆ ನನಗೆ ಒಂದು 12,000 ರುಪೀಸ್ ಪ್ಲಸ್ ನಿಯರ್ ಬೈ 12,000 ಅದು ಮತ್ತು ನಾನು ರೆಂಟಿಗೆ ತಗೊಂಡ ಸ್ಕೂಟಿ ಇದೆ ಅಲ್ಲ ಅದು ನನಗೆ 2 ದಿನಕ್ಕೆ 1,400 ರೂಪಾಯಿಗೆ ಅಂದರೆ ವಿತ್ ನಾನು 100 ರೂಪಾಯಿಸಿನ ಪೆಟ್ರೋಲ್ ಹಾಕಿದ್ದೇನೆ ಅದು ಸೇರಿ ನನಗೆ 1,300 ರೂಪಾಯಿ ನನ್ನ ಕೈಯಿಂದ ತಗೊಂಡದ್ದು 100 ರೂಪಾಯಿ ನಾನು ಅವರಿಗೆ ಟಿಪ್ಸ್ ಕೊಟ್ಟೆ ಸೊ ನನಗೆ 1,500 ರೂಪಾಯಿ ಸ್ಕೂಟ್ರಿಗೆ ಆಯಿತು ಅಂದರೆ ರೆಂಟಿಗೆ ಮತ್ತು ನನಗೆ ಹೋಟೆಲ್ ಚಾರ್ಜ್ ಅಂತೇಳಿ ಅದು ನನಗೆ 3 ದಿನಕ್ಕೆ 3,000 ರೂಪಾಯಿ ಅಂದರೆ ಪರ್ ಡೇ ನನಗೆ 1,000 ರೂಪಾಯಿ ಇತ್ತು ಮತ್ತು ಹೀಟ್ರ್ ಇತ್ತು ರೂಮಲ್ಲಿ ಸೊ ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಅಂದರೆ ಅಲ್ಲಿ ಹೊರಗಡೆ ಹೆವಿ ಮಳೆ ಮತ್ತು ಸ್ನೋಫಾಲ್ ಆಗ್ತಾಯಿತ್ತು ಸೊ ನನಗೆ ಅಲ್ಲೇ ಚಳಿ ಅಂತ ಹೇಳಿದರೆ ಗೊತ್ತಿದೆ ಅಲ್ಲ ಅಲ್ಲಿಗೆ ವಿಸಿಟ್ ಮಾಡಿದವರಿಗೆ ಗೊತ್ತಿರ್ತದೆ -6-7 ಹಾಗೆಲ್ಲ ಆಗಿರ್ತದೆ ಆಗ ಹೇಗಿದ್ರೂ ರೂಮಲ್ಲಿ ಹೀಟ್ರ್ ಇಲ್ಲ ಅಂತ ಹೇಳಿದರೆ ನಮಗೆ ಸ್ಟೇ ಮಾಡಲಿಕ್ಕೆ ಕಷ್ಟ ಆಗ್ತದೆ ಸೊ ನನಗೆ ಅದೆಲ್ಲ ಸೇರಿ ನನಗೆ 3,000 ರೂಪಾಯಿ ಆಯಿತು ಮತ್ತು ನಾನು ಫುಡ್ ಮಾಡಿದ ಹೋಟೆಲ್ ಅಂತ ಹೇಳಿದ್ರೆ ಇದಾಯ್ತಾ ಒನ್ ಆಫ್ ದಿ ಬೆಸ್ಟ್ ಹೋಟೆಲ್ ಅಂತ ಹೇಳ್ಬೋದು ಇದರಲ್ಲಿ ಕೂಡ ರಿವ್ಯೂಸ್ ಬರ್ತಿದ್ದಾರೆ ಅದು ಕನ್ನಡದಲ್ಲಿ ಆಗಿರ್ಬೋದು ಮಲಯಾಳದಲ್ಲಿ ಆಗಿರ್ಬೋದು ತಮಿಳಲ್ಲಿ ಇದೆ ತೆಲುಗಿದೆ ಹಿಂದಿ ಇದೆ ಎಲ್ಲ ಲ್ಯಾಂಗ್ವೇಜಲ್ಲಿಯೂ ಆಲ್ಮೋಸ್ಟ್ ಆಗಿ ನನಗೆ ಗೊತ್ತಿರುವ ಎಲ್ಲ ಲ್ಯಾಂಗ್ವೇಜಲ್ಲಿಯೂ ರಿವ್ಯೂ ಬರೆದಿಟ್ಟಿದ್ದಾರೆ ಒಳ್ಳೆಯ ಒಪಿನಿಯನ್ ಈ ಕಾಣುವನು 21 ವರ್ಷ ಪ್ರಾಯದ ಓನರ್ ಇವನನ್ನು ನೋಡುವಾಗ ನಮಗೆ ಕೂಡ ಆಶ್ಚರ್ಯ ಆಗ್ತದೆ ಅಂದರೆ 21 ಏಜಲ್ಲಿ
ಇವನು ಓನರದ್ದು ಸಾಕು. ಸೊ ಟೋಟಲ್ ಆಗಿ ನಾನು ಈ ವಿಡಿಯೋದಲ್ಲಿ ಇಷ್ಟು ಹೇಳಲಿಕ್ಕಿರೋದು, ನನಗೆ ಟೋಟಲ್ ಬಜೆಟ್ ಅಂತದ್ದು ನನಗೆ ನಿಯರ್ ಬೈ 12,000, ಅದು ಜಾಕೆಟಿಂದ ಇನ್ಕ್ಲೂಡ್ ಮಾಡಿ. ಜಾಕೆಟ್ ಇನ್ಕ್ಲೂಡ್ ಆಗಲಿಲ್ಲ ಅಂತ ಹೇಳಿದರೆ ಒಂದು 2,500 ರೂಪಾಯಿ ಮೈನಸ್ ಮಾಡಿದರೆ ಆಯಿತು. ಆಗ ನನಗೆ ಒಂದು 9,000, 9,500 ಸಮಥಿಂಗ್ ಆಗಿ ನನಗೆ ಟೋಟಲ್ ಬಜೆಟ್ ಅದು. ಯಾರಿಗಾದರೂ ಮನೆಯಲ್ಲಿಗೆ ಟ್ರಿಪ್ ಮಾಡಲಿಕ್ಕೆ ಇದೆ ಅಂತಾದರೆ ಇದೇ ರೀತಿಯಾಗಿ ಬಜೆಟ್ ಆಗಿ ಹೋಗಿ ಬಜೆಟಲ್ಲಿ ಟ್ರಿಪ್ ಮಾಡಿ ಬರ್ಬೋದು. ನಾನು ಬಜೆಟ್ ಟ್ರಿಪ್ ಯಾಕೆ ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಕೂಡ ಒಂದು ಲೋ ಮಿಡ್ಲ್ ಕ್ಲಾಸಲ್ಲಿರುವವನು. ಅಂದರೆ ನಾನು ವರ್ಕ್ ಮಾಡಿದ್ದನ್ನು ನಾನೇ ಸೇವ್ ಮಾಡಿ ಅದರಲ್ಲಿ ಟ್ರಿಪ್ಪಿಗೆ ಹೋಗ್ತಾ ಇರ್ತೇನೆ. ಸೊ ನನಗೆ ಎಷ್ಟು ಬಜೆಟಲ್ಲಿ ಹೋಗ್ಲಿಕ್ಕೆ ಆಗ್ತದೆ ಅಷ್ಟು ಬಜೆಟಲ್ಲಿ ನಾನು ಹೋಗ್ಲಿಕ್ಕೆ ಟ್ರೈ ಮಾಡ್ತೇನೆ. ಈ ವಿಡಿಯೋ ನೋಡಿದವರಿಗೆ ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ, ನಾನು ವಿಡಿಯೋದಲ್ಲಿ ಕೂಡ ಹಾಕೋದಿಲ್ಲ, ನಾನು ಎಷ್ಟು ಲೋ ಬಜೆಟಲ್ಲಿ ಹೋಗ್ಲಿಕ್ಕೆ ಆಗ್ತದೆ ಅಷ್ಟು ಲೋ ಬಜೆಟಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಒಂದದು. ಮತ್ತು ನನಗೆ ಬಜೆಟ್ ಟ್ರಾವೆಲ್ ಮಾಡು ಅಂತ ಹೇಳಿದರೆ ತುಂಬ ಇಷ್ಟ. ಮತ್ತು ಸೋಲೋ ಟ್ರಾವೆಲಿಂಗ್ ಹೈಯೆಸ್ಟ್ ಮಾಡ್ತಾ ಇರ್ತೇನೆ ನಾನು. ನೀವು ಈ ಟ್ರಾವೆಲಿಂಗ್ ವೀಡಿಯೋಸನ್ನು ಇಷ್ಟಪಡ್ತೀರಾ ಅಂತ ಹೇಳಿದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಆಯಿತಾ. ಇದಿಷ್ಟು ನನ್ನ ಅನುಭವ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಇಷ್ಟಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. Thank you.